ಅವಳ ನಿರ್ಧಾರ. ಕವನ ವಾಚನ. ರಚನೆ ವಾಚನ ಸಾಯಿನಾಥ್ ಎಚ್ ನಾಯ್ಕ್ ಅಂಕೋಲಾ. ಹೆಣ್ಣು ಹುಟ್ಟಿದರೆ ಮದುವೆ ಮಾಡಿದರೆ ಸಾಕಪ್ಪ ಎಂದು ಗೊತ್ತು ಗುರಿ ಇಲ್ಲದ ಹುಡುಗನಿಗೆ ತಮ್ಮ ಮಗಳನ್ನು ದಾರೆ ಎರೆದರೆ ಆ ಹೆಣ್ಣು ಹೋದ ಗಂಡನ ಮನೆಯಲ್ಲಿ ಎದುರಿಸಬೇಕಾದ ಸ್ಥಿತಿ ಗತಿಯ ಕುರಿತಾದ ಒಂದು ಪುಟ್ಟ ಕವನ. ಅವಳ ನಿರ್ಧಾರ. ನಮಸ್ಕಾರ, ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಾಯಿನಾಥ್ ಎಚ್ ನಾಯ್ಕ್. ನಾನೇ ಬರೆದಿರುವ ಸ್ವರಚಿತ ಕವನಗಳನ್ನು ನನ್ನದೇ ಆದ ಕವನದ ಮನೆ ಎಂಬ ಈ ಯೂಟ್ಯೂಬ್ ಚಾನಲ್ನ ಮುಖಾಂತರ ವಾಚನ ಮಾಡುತ್ತಿರುವೆ. ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇಂದಿನ ನನ್ನ ಕವನ ವಾಚನದ ವಿಷಯ ವಸ್ತು ಅವಳ ನಿರ್ಧಾರ. ಅವಳ ನಿರ್ಧಾರ. ಈ ನನ್ನ ಕವನ ವಾಚನ ಇಷ್ಟಪಟ್ಟಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ತಮ್ಮ ಅಭಿಪ್ರಾಯವನ್ನು ತಿಳಿಸಿ ಸ್ನೇಹಿತರೆ. ಅವಳ ನಿರ್ಧಾರ. ಅದು ಅರುಣೋದಯದ ಸುಂದರ ಮುಂಜಾನೆ, ಅದು ಅರುಣೋದಯದ ಸುಂದರ ಮುಂಜಾನೆ. ಎದ್ದು ಕೆಲಸಕ್ಕೆ ಹೋಗಬೇಕು ಹೊತ್ತಾಯಿತೆ, ಎದ್ದು ಕೆಲಸಕ್ಕೆ ಹೋಗಬೇಕು ಹೊತ್ತಾಯಿತೆ. ಮಕ್ಕಳಿಬ್ಬರು ಮಲಗಿದ್ದನ್ನ ನೋಡಿ, ಮಕ್ಕಳಿಬ್ಬರು ಮಲಗಿದ್ದನ್ನ ನೋಡಿ ಅವರಿಗೆ ಬೇಕಾದ ಚಹಾ ತಿಂಡಿಗಳನ್ನೆಲ್ಲ ಮಾಡಿ, ಅವರಿಗೆ ಬೇಕಾದ ಚಹಾ ತಿಂಡಿಗಳನ್ನೆಲ್ಲ ಮಾಡಿ. ಹೆಣ್ಣಾದರೂ ದಿನಕ್ಕೆ ಬೆಳಗ್ಗೆಯಿಂದ ಸಂಜೆಯವರೆಗೂ ದುಡಿದು, ಹೆಣ್ಣಾದರೂ ದಿನಕ್ಕೆ ಬೆಳಗ್ಗೆಯಿಂದ ಸಂಜೆಯವರೆಗೂ ದುಡಿದು ಮನೆ ಮನೆಯ ಕಸ ಮುಸುರಿಯೆಲ್ಲ ತೊಳೆದು, ಮನೆ ಮನೆಯ ಕಸ ಮುಸುರಿಯೆಲ್ಲ ತೊಳೆದು ಸಂಸಾರವೆಲ್ಲ ಸಾಕಬೇಕು ಬರುವ ಕಾಸನ್ನು ಪಡೆದು, ಸಂಸಾರವೆಲ್ಲ ಸಾಕಬೇಕು ಬರುವ ಕಾಸನ್ನು ಪಡೆದು. ಕುಡಿದು ತೂರಾಡುತ್ತ ಬರುವ ಗಂಡನ ಚಿಂತೆ ಒಂದು ಕಡೆಯಾದರೆ, ಕುಡಿದು ತೂರಾಡುತ್ತ ಬರುವ ಗಂಡನ ಚಿಂತೆ ಒಂದು ಕಡೆಯಾದರೆ ಮಕ್ಕಳ ಶಿಕ್ಷಣ ಕೊಡಿಸುವ ಹೊಣೆಯು ಈ ಅಮ್ಮನ ಹೆಗಲಿಗೇರಿದರೆ, ಕುಡಿದು ತೂರಾಡುತ್ತ ಬರುವ ಗಂಡನ ಚಿಂತೆ ಒಂದು ಕಡೆಯಾದರೆ ಮಕ್ಕಳ ಶಿಕ್ಷಣ ಕೊಡಿಸುವ ಹೊಣೆಯು ಈ ಅಮ್ಮನ ಹೆಗಲಿಗೇರಿದರೆ. ಮದುವೆಯಾಗಿ 15 ದಿನ ಸರಿಯಾಗಿ ನಾಟಕವಾಡಿ ಚೆನ್ನಾಗಿ ನೋಡಿಕೊಂಡಿದ್ದ ಈ ಹೆಣ್ಣ, ಮದುವೆಯಾಗಿ 15 ದಿನ ಸರಿಯಾಗಿ ನಾಟಕವಾಡಿ ಚೆನ್ನಾಗಿ ನೋಡಿಕೊಂಡಿದ್ದ ಈ ಹೆಣ್ಣ, ಮದುವೆಗೆ ಮೊದಲೇ ಹಳೆ ಚಾಳಿ ಇತ್ತೇನೋ, ಮದುವೆಗೆ ಮೊದಲೇ ಹಳೆ ಚಾಳಿ ಇತ್ತೇನೋ, ಕುಡಿದು ಕಟ್ಟೆ ಹಾಕಿ ಇಸ್ಪೀಟು ಆಡಿ ಏನೇನು ಒತ್ತೆ ಇಟ್ಟಾನೋ. ಮದುವೆಯಾಗಿ 15 ದಿನ ಸರಿಯಾಗಿ ನಾಟಕವಾಡಿ ಚೆನ್ನಾಗಿ ನೋಡಿಕೊಂಡಿದ್ದ ಈ ಹೆಣ್ಣ, ಮದುವೆಗೆ ಮೊದಲೇ ಹಳೆ ಚಾಳಿ ಇತ್ತೇನೋ, ಕುಡಿದು ಕಟ್ಟೆ ಹಾಕಿ ಇಸ್ಪೀಟು ಆಡಿ ಏನೇನು ಒತ್ತೆ ಇಟ್ಟಾನೋ. ಈ ಹೆಣ್ಣಿನ ಕಡೆಯವರು ಬಡವರಾಗಿದ್ದರೆ, ಈ ಹೆಣ್ಣಿನ ಕಡೆಯವರು ಬಡವರಾಗಿದ್ದರೆ ಒಳ್ಳೆಯ ಗಂಡು ಬಂದಿತೆಂದು ಹಿಂದೆ ಮುಂದೆ ತಳ ಬುಡನು ವಿಚಾರಿಸದೆ ಮಗಳ ಧಾರೆ ಎರೆದರೆ, ಹೆಣ್ಣಿನ ಕಡೆಯವರು ಬಡವರಾಗಿದ್ದರೆ ಒಳ್ಳೆಯ ಗಂಡು ಬಂದಿತೆಂದು ಹಿಂದೆ ಮುಂದೆ ತಳ ಬುಡ ವಿಚಾರಿಸದೆ ಮಗಳ ಧಾರೆ ಎರೆದರೆ. ಮಗಳ ಮದುವೆ ಆಯ್ತೆಂದು ಕೈ ತಡೆದುಕೊಂಡರೆ, ಮಗಳ ಮದುವೆ ಆಯ್ತೆಂದು ಖುಷಿಯಿಂದ ಕೈ ತಡೆದುಕೊಂಡರೆ ಹೋದ ಮಗಳು ಗಂಡನ ಮನೆಯಲ್ಲಿ ಗಂಡ ಬಣ್ಣ ಕಳಿಸಿದಾಗ ಗಾಬರಿಯಾದರೆ, ಮಗಳ ಮದುವೆ ಆಯ್ತೆಂದು ಕೈ ತೊಳೆದುಕೊಂಡರೆ ಹೋದ ಮಗಳು ಗಂಡನ ಮನೆಯಲ್ಲಿ ಗಂಡನ ಮಣ್ಣ ಕಳಿಸಿದಾಗ ಗಾಬರಿಯಾದರೆ. ಮದುವೆ ಆಗುತ್ತಲೇ ಗಂಡ ಕೆಲಸಕ್ಕೆ ಹೋಗದೆ, ಮದುವೆ ಆಗುತ್ತಲೇ ಗಂಡ ಕೆಲಸಕ್ಕೆ ಹೋಗದೆ ಇವನ ಅಪ್ಪ ಅಮ್ಮ ಅದೇ ಚಿಂತೆಯಲ್ಲಿ ಕೈಲಾಸ ಸೇರಿದರೆ, ಇವನ ಅಪ್ಪ ಅಮ್ಮ ಅದೇ ಚಿಂತೆಯಲ್ಲಿ ಕೈಲಾಸ ಸೇರಿದರೆ ಸಂಸಾರದ ಹೊಣೆ ಹೊರಬೇಕಾಯಿತು. 2 ಹೊತ್ತಿನ ಊಟಕ್ಕೂ ಗಂಡನ ಕುಡಿತಕ್ಕೂ ಇವಳೇ ದುಡ್ಡು ಕೊಡಬೇಕಾಯಿತು. ಮದುವೆ ಆಗುತ್ತಲೇ ಗಂಡ ಕೆಲಸಕ್ಕೆ ಹೋಗದೆ ಇವನ ಅಪ್ಪ ಅಮ್ಮ ಅದೇ ಚಿಂತೆಯಲ್ಲಿ ಕೈಲಾಸ ಸೇರಿದರೆ ಸಂಸಾರದ ಹೊಣೆ ಹೊರಬೇಕಾಯಿತು. 2 ಹೊತ್ತಿನ ಊಟಕ್ಕೂ ಗಂಡನ ಕುಡಿತಕ್ಕೂ ಇವಳೇ ದುಡ್ಡು ಕೊಡಬೇಕಾಯಿತು. ತವರು ಮನೆಯಿಂದ ಬಂದ ಚಿನ್ನವೆಲ್ಲ ಖಾಲಿ ಖಾಲಿ, ತವರು ಮನೆಯಿಂದ ಬಂದ ಚಿನ್ನವೆಲ್ಲ ಖಾಲಿ ಖಾಲಿ. ಕೊನೆಗೂ ಗಂಡನ ಕಾಣದ ಆಶೆಗೆ ಕುತ್ತಿಗೆ ಮಂಗಳಸೂತ್ರವನ್ನೂ ಮಾರಿ, ತವರು ಮನೆಯಿಂದ ಬಂದ ಚಿನ್ನವೆಲ್ಲ ಖಾಲಿ ಖಾಲಿ. ಕೊನೆಗೂ ಗಂಡನ ಕಾಣದ ಆಶೆಗೆ ಕುತ್ತಿಗೆಯ ಮಂಗಳಸೂತ್ರವನ್ನೂ ಮಾರಿ. ಬದುಕು ಬಯಸದೆ ಬಂದ ಬೇನೆಯಾಯಿತು, ಬದುಕು ಬಯಸದೇ ಬಂದ ಬೇನೆಯಾಯಿತು. ಎಷ್ಟೋ ಸಲ ದುಡ್ಡಿಲ್ಲದಿರುವಾಗ ಗಂಡ ಹಿಂಸಿಸಿ ಹೊಡೆಯುತ್ತಿದ್ದ ಈಕೆಗೆ ತಡೆದುಕೊಳ್ಳುವ ಶಕ್ತಿ ಇಲ್ಲವಾದರೂ, ಬದುಕು ಬಯಸದೇ ಬಂದ ಬೇನೆಯಾಯಿತು. ಎಷ್ಟೋ ಸಲ ದುಡ್ಡಿಲ್ಲದಿರುವಾಗ ಗಂಡ ಹಿಂಸಿಸಿ ಹೊಡೆಯುತ್ತಿದ್ದ ಈಕೆಗೆ ತಡೆದುಕೊಳ್ಳುವ ಶಕ್ತಿ ಇಲ್ಲವಾದರೂ ಬೆಳೆಯುತ್ತಿರುವ ಮಕ್ಕಳನ್ನು ಕಂಡು, ಬೆಳೆಯುತ್ತಿರುವ ಮಕ್ಕಳನ್ನು ಕಂಡು ದೃಢ ನಿರ್ಧಾರ ಮಾಡಿದ್ದಳು ಅಂದು, ಬೆಳೆಯುತ್ತಿರುವ ಮಕ್ಕಳನ್ನು ಕಂಡು ದೃಢ ನಿರ್ಧಾರ ಮಾಡಿದ್ದಳು ಅಂದು. ದಿಕ್ಕೆಡಿಸುವ ಗಂಡನ ಧೈರ್ಯದಿಂದ ಎದುರಿಸಿ, ದಿಕ್ಕೆಡಿಸುವ ಗಂಡನ ಧೈರ್ಯದಿಂದ ಎದುರಿಸಿ ಮಕ್ಕಳೊಂದಿಗೆ ಗಂಡನ ಮನೆಯ ಹೊಸಲು ದಾಟಿ ಆಚೆ ಬಂದಿದ್ದಳು ಬದುಕು ಹೇಸಿ. ದಿಕ್ಕೆಡಿಸುವ ಗಂಡನ ಧೈರ್ಯದಿಂದ ಎದುರಿಸಿ ಮಕ್ಕಳೊಂದಿಗೆ ಗಂಡನ ಮನೆಯ ಹೊಸಲು ದಾಟಿ ಆಚೆ ಬಂದಿದ್ದಳು ಬದುಕು ಹೇಸಿ. ಸಮಾಜ ಗಂಡ ಬಿಟ್ಟವಳೆಂದು ಎಂದರೂ ಸರಿಯೇ, ಈ ಸಮಾಜ ಗಂಡ ಬಿಟ್ಟವಳೆಂದು ಹೇಳಿದರೂ ಸರಿಯೇ, ಇಂಥ ಗಂಡನೊಂದಿಗೆ ಬಾಳುವುದು ಬದುಕಿದರೂ ಸತ್ತಂತೆ. ಸಮಾಜ ಗಂಡ ಬಿಟ್ಟವಳೆಂದು ಹೇಳಿದರೂ ಸರಿಯೇ, ಇಂಥ ಗಂಡನೊಂದಿಗೆ ಬಾಳುವುದು ಬದುಕಿದ್ದು ಸತ್ತಂತೆ. ಬದಲಿಸಲಾಗದ ಜಾಯಮಾನದ ಬಂಡು ಜೀವವದು, ಬದಲಿಸಲಾಗದ ಜಾಯಮಾನದ ಬಂಡ ಜೀವವದು.
ಹೆಂಡತಿಯನ್ನು ಹಿಂಸಿಸಿ ಕಾಡಿಸಿದ ಈ ಗಂಡ ಬದಲಾಗದೆ ಉಪವಾಸ ಬಿದ್ದ. ಬದಲಿಸಲಾಗದ ಜಾಯಮಾನದ ಭಂಡ ಜೀವವದು ಹೆಂಡತಿಯನ್ನು ಹಿಂಸಿಸಿ ಕಾಡಿಸಿದ ಈ ಗಂಡ ಬದಲಾಗದೆ ಉಪವಾಸ ಬಿದ್ದ. ಯಾವುದೇ ಕಾನೂನು ಗೊತ್ತಿಲ್ಲದ ಬಡ ಹೆಣ್ಣಿನ ಗಟ್ಟಿ ನಿರ್ಧಾರ, ಯಾವುದೇ ಕಾನೂನು ಗೊತ್ತಿಲ್ಲದ ಬಡ ಹೆಣ್ಣಿನ ಗಟ್ಟಿ ನಿರ್ಧಾರ. ತವರು ಮನೆಯವರ ಗಂಡನ ಮನೆಯವರಾರ ನೆರವಿಲ್ಲದೆ ಬಂಡ ಗಂಡನ ಎದುರಿಸಿ ಉಳಿಸಿಕೊಂಡಿದ್ದಳು ಸಂಸಾರ. ಯಾವುದೇ ಕಾನೂನು ಗೊತ್ತಿಲ್ಲದ ಬಡ ಹೆಣ್ಣಿನ ಗಟ್ಟಿ ನಿರ್ಧಾರ. ತವರು ಗಂಡನ ಮನೆಯವರಾರ ನೆರವಿಲ್ಲದೆ ಬಂಡ ಗಂಡನ ಎದುರಿಸಿ ಉಳಿಸಿಕೊಂಡಿದ್ದಳು ಅವಳ ಸಂಸಾರ. ಇದು ಇಂದು ಎಷ್ಟೋ ಬಡ ನಾರಿಯರು ಅನುಭವಿಸುತ್ತಿರುವ ಹಿಂಸೆ. ಇದು ಇಂದು ಎಷ್ಟೋ ಬಡ ನಾರಿಯರು ಅನುಭವಿಸುತ್ತಿರುವ ಹಿಂಸೆ. ಗುರುತಿಸಲಾಗದೆ ಮುದುಡಿ ಹೋಗುತ್ತಿದೆ ಅವರ ಜೀವನದ ಸಂಜೆ. ಇದು ಇಂದು ಎಷ್ಟೋ ಬಡ ನಾರಿಯರು ಅನುಭವಿಸುತ್ತಿರುವ ಹಿಂಸೆ. ಗುರುತಿಸಲಾಗದೆ ಮುದುಡಿ ಹೋಗುತ್ತಿದೆ ಅವರ ಜೀವನ ಸಂಜೆ. ಇದು ಅವಳ ನಿರ್ಧಾರ, ಮಾಡಿತ್ತು ಬದುಕು ನಿರ್ಭರ. ಇದು ಅವಳ ನಿರ್ಧಾರ, ಮಾಡಿತ್ತು ಬದುಕು ನಿರ್ಭರ. ಅವಳ ನಿರ್ಧಾರ. ಈ ನನ್ನ ಕವನ ವಾಚನ ಇಷ್ಟಪಟ್ಟಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ವಂದನೆಗಳು. ನಮಸ್ಕಾರ. ಕವನದ ಮನೆ.